ना जगन्नाथ सिर्जी संघटना कार्यदर्शी कर्नाटक कॉन्ट्रैक्टर असोसिएशन बेंगलुरु गुलबर्ग जिले गुत्तिगेदार संघ अध्यक्ष सर इवत निन्े घटने इवत नम मीडिया पेपरद्वर ना बहुत धन्यवाद अर्पित भाला इमीडियेट आगे केवल वंदे वो गंटे आव नम संतोष पाटील डेथ आगे वाट्सअप ओद कूडले तुम यारे यहाँ अंजलारदे यहाँ इन इवती मीडियादेवत जनर मुद्दे तंदी निम्ब तम प्रेसकर्तू मीडिया मीडियादे अनंत नम संघ सुमार एडमूर तिंग हिंदे पाप संतोष गुत्तेदार बेळगाव इवर मान्य प्रधानमंत्री मुख्यमंत्री नम कॉन्ट्रैक्टर असोसिएशन के तमंत नो पत्र मुखातर अब निम्ब पेपर दी मीडिया इन मत केंद्र सरकार अदरी एनक्वरी बंत आगे केंद्र सरकार एनक्वरी बंद वे सरकार इवरदे अद्क यहाँ एनक्वरी मलारदे इला बोकस यहाँ वे वो बिल्ल ऐनूंत सुु सून इवत कल नुणसिके मत मेले मान मकदमे हाक कारण ऐन नम कॉन्ट्रैक्टर इबरली अदक मतलब स्वल्प केस आलस ऐन आ कॉन्ट्रैक्टर अंजसी अब इन मानदंड मकदम के कॉन्ट्रैक्टर बंद पेमेंट इवन को व्यवस्थे नोड़कू नोड़क सल मन ऐन इवत अनिवार्यवा आत्महत्या डिटेल्स नम कॉन्ट्रैक्टर असोसिएशन को ना मुंदिन तिंगळु इदे तिंगळदल्लि नावु होराटवन्नु माडि बेंगळूरिनल्लि सत्याग्रह कूडुत्तेवे सत्याग्रह कूतिद्रे निजवंशीयरु होर बरबेकु तप्पिस्त्रे यारे आगलि अवरन्नु शिक्षिसबेकंते अंत हेळि इवत्त नावु इडी कर्नाटकद एल्ल जिल्लेयल्लि इवत्त होराटवन्नु माडलु एल्ल जिल्लेद प्रेस कॉन्फरेंस माडि बेंगळूरिनल्लि होराट माडबेकंते अंत हेळि अनद एनो होराट अल्ल सत्याग्रह ಸತ್ಯಾಗ್ರಹ ಮಾಡಿ ಕೊನೆ ಹೋರಾಟ ಮಾಡಬೇಕು ಇದು ಜನರಿಗೆ ತಿಳಿಸಬೇಕು ಏನು ಅನ್ಯಾಯ ನಡೆದ ಕರ್ನಾಟಕದಾಗ ಇದು ಕರ್ನಾಟಕದಾಗ ಎಷ್ಟು ಅನ್ಯಾಯ ನಡೆದ ಅಂತ ಬಗ್ಗೆ ಅದನ್ನ ಡಿಟೇಲ್ ಆಗಿ ನಮ್ಮ ಮೇಲೆ ಎಷ್ಟು ಇವತ್ತು ಕಾಂಟ್ರಾಕ್ಟರ್ ಬಗ್ಗೆದಾಗ ಎಷ್ಟು ಕೀಳದಾಗಿ ನೋಡ್ಕೊತಾ ಇದ್ದಾರೆ 10% ಇವತ್ತು ಬಿಲ್ಲಿಗೆ ತೋತಾರೆ ಕೆಲಸ ಮಾಡಬೇಕಾದ್ರೆ ಪೂಜೆ ಮಾಡ್ಲಿಕ್ಕೆ ಎಂಎಲ್ಎ 10% ತೆಗೆದುಕೊಳ್ಳುತ್ತಾರೆ ಆಮೇಲೆ ಏನದೇನದು ಆಫೀಸರ್ ಅಂತ ಮೊದಲೇ ಆ ಯಾಜುಜಲ್ಲಿ ಇದೆ ಹಿಂಗ 35-40% ಕೊಟ್ಟು ನಾವು ಏನು ಕೆಲಸ ಮಾಡಬೇಕು ಎಲ್ಲ ರೇಟ್ಗಳು ಗಗನಕ್ಕೆ ಇರ್ತಾವೆ ಸರ್ इवत नम एस्टिमेट मदर स्टील 4000 इतना 9000 रूपये आगे डांबर 3200 इवत 4.5 सवि 6000 आगे इवत सीमेंट सीमेंट 240 रूपये इतना बैग की इवत 400 रूपये कट बैग सीमेंट खरीदी एला शासक इवर अंतल जी का बीजेपी जे डी एस कांग्रेस केव शासक बेरणिके शासक अस्टे वो 4-6 मंदिर कॉन्ट्रैक्टर ऐन रही कर्नाटक 80% कॉन्ट्रैक्टर शासक इनवाल डायरेक्ट 10% पूजे मटे पूजे मत हेतार कल्याण कर्नाटक 3000 तेनमती हद्नूरे खर्च आगे पूजे कलस आगे मत 3000 तुम उपयोग ऐन ऐनमती टेडर आगे सर टेडर आगे टेडर आगे टेडर आगे सुमार 6-6 पेंडिंग मुख्यमंत्री गमन तेवे प्राइम मिनिस्टर गमन तेवे यारू अदर बहुत चिकार शब्द निम् प्रेस मुखातर नहीं टेडर पेंडिंग रिकॉर्ड्स आल रिकॉर्ड्स इटिदेवर ऐन केतर एस्ट कंप्लेंट नम बे अन्याय आगल टेंडर इव टेंडर आगे अग्रिमेंट आगे अग्रिमेंट आज पूजे मल्क 6-9 टाइम सिगल शासक इवि अंदर 40% बीजेपी जो जो कांग्रेस जे डी एस इनवाटक कल्याण कर्नाटक नमद नम गुलबर्ग डिविजन हेतने 600 कोटि रूपये गुलबर्ग डिविजन बेरे मत चीफ इंजीनियर तक अंदर सुमार ऐन 2000 कोटि नम कल्याण कर्नाटक 2000 कोटि या हिंदे तिंग हिंदी 2000 कोटि मार्च तिंगलदागि एष्टु बंद एष्टु पेमेंट डिटेल ना मैं तर्सकोंडिल्ल ना नाळे एनद अदु राइट ऑफ इन्फॉर्मेशन्ग लेटर कोडुत्तिद्दे चीफ इंजीनियर्ग अदु बंद अंतर एनद तम डिटेल अदु हेळ्तीनि अमौंट बरुत्ते एनु एष्टु दिन आयतु अमौंट बरुत्ते अमौंट बै 2.5 तिंगळु पेंडिंग इरुत्ते 2 वर्ष अदु वर्क कंप्लीट आगेव वर्क नमदु मेंटेनेंस पीरियड मुगिदद
ಒಂದು ವರ್ಷ ಮೇಂಟೆನೆನ್ಸ್ ಮಾಡೋಕೆ ಹೋಗಿ ಮೇಂಟೆನೆನ್ಸ್ ಪಿರಿಯಡ್ ಮುಗಿದವ ಮತ್ತೆ ಉಲ್ಟ್ರಾ ಏನು ಲುಸ್ಕರ್ ಅವು ಏನದ ಎರಡು ಒಂದು ವರ್ಷ ಆದಂತ ಎರಡನೇ ವರ್ಷಕ್ಕೆ ವರ್ಕ್ ಖರಾಬ್ ಆಗ್ಲತ್ತವ ಈ ಏನು ನಾವು ಕೇಳಿದವ ಏನು ಹೇಳ್ತಾರೆ ನಿಮ್ಮ ವರ್ಕ್ ಖರಾಬ್ ಆಗಿದಲ್ಲ ಅಲ್ರಿ ನಾವು ನಮ್ಮ ಮೇಂಟೆನೆನ್ಸ್ ಪಿರಿಯಡ್ ಆಗಿದೆ ಒಂದು ವರ್ಷ ಕಂಪ್ಲೀಟ್ ಮಾಡಿವಿ ಆದರೆ ನಮಗೆ ಕೆಲಸ ಮಾಡಿದ ಇದಕ್ಕೆ ಕರೆಕ್ಟ್ ಆಗಿ ಪೇಮೆಂಟ್ ಕೊಡ್ತಾ ಇಲ್ಲ ಇವತ್ತು ಸಾವಿರಾರು ಕೋಟಿ 22,000 ಕೋಟಿಯಲ್ಲಿ ಈ ವರ್ಷ ಈ ಸಲ ಕೊಟ್ಟಿದ್ದು ಏನಂದ್ರೆ ಸುಮಾರು ಒಂದು 5 ಇಲ್ಲ 6,000 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಏನ 16 17 18,000 ಕೋಟಿ ರೂಪಾಯಿ ಪೆಂಡಿಂಗ್ ಬಿಲ್ ಇದೆ ಹಾಗಾದ್ರೂ ಹಾಗೆ ಟೆಂಡರ್ ಕರೀತಾ ಇದ್ದಾರೆ ಯಾಕೆ ಟೆಂಡರ್ ಕರೀತಾರೆ ಯಾಕೆ ಕಾರಣಕ್ಕೆ ಟೆಂಡರ್ ಕರೀತಾರೆ ಏನು ನಮ್ಮ ಮೊದಲು ಪೇಮೆಂಟ್ ಕೊಡಲಿ ಪೇಮೆಂಟ್ ಕೊಡಿ ಕೆಲಸ ಮಾಡುತ್ತೆ ಅದು ಬೆಕ್ಕದಷ್ಟು ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ನಮ್ಮ ಇದಕ್ಕೆ ಮಾನ್ಯತೆಯೇ ಇಲ್ಲ ನಮಗೆ ಅವರು ಕಿಮ್ಮತ್ ಕೊಡ್ತಾ ಇಲ್ಲ ಅದಕ್ಕೆ ಈಗ ನಾವು ಅನಿವಾರ್ಯವಾಗಿ ಕೃಷ್ಣರೇನದ ಸತ್ಯಾಗ್ರಹ ಮಾಡಿ ಇದೇ ತಿಂಗಳ ಈ ಡೇಟ್ ಇವತ್ತು ಮೀಟಿಂಗ್ ಇದೆ ಬೆಂಗಳೂರಲ್ಲಿ ನಾವು ಕಂಟ್ರೋಲ್ ಅಸೋಸಿಯೇಷನ್ದ ಮೀಟಿಂಗ್ ಇದೆ ನಾ ಹೋಗಬೇಕಾಗಿತ್ತು ಹೋಗಿಲ್ಲ ಒಂದು ಮ್ಯಾರೇಜ್ ಇದೆ 15 ತಾರೀಕು ನಮ್ಮ ಮನೆಯಲ್ಲಿ ಆ ಮ್ಯಾರೇಜ್ ಪ್ರಯುಕ್ತ ಹೋಗಿಲ್ಲ ಇವತ್ತು ಸಾಯಂಕಾಲ ಏನದ ಇವತ್ತು ಯಾವ ದಿನ ಡೇಟ್ ಫಿಕ್ಸ್ ಆಗ್ತದೆ ಆ ಡೇಟ್ ಇದರೊಳಗೆ ಇದೇ ತಿಂಗಳದಾಗ ನಾವು ಏನದ ಯಾಕಂದ್ರೆ ಮುಖ್ಯಮಂತ್ರಿಯವರು ನಮಗೆ ಅಸೋಸಿಯೇಷನ್ ಕೊಟ್ಟಿದ್ದರು ಏನಂತಂದ್ರೆ 31 ತಾರೀಕು ತನ ಸೆಷನ್ ಇದೆ ಸೆಷನ್ ಮುಗಿದ ಕೂಡಲೇ ನಿಮಗೆ ಏನು ಕರೆಸ್ಕಿಸಿದ್ರೆ ಏನದ ಏನು ನಿಮ್ಮ ಪ್ರಾಬ್ಲಮ್ ಏನದ ಅಂತ ಕೇಳ್ಕೊಳ್ತೀವಿ ನಾವು ಅವಾಗ ಪಿಡಿ ಮಿನಿಸ್ಟ್ರು ಮಾತಾಡತ್ತಂದ್ರು ನಮ್ಮ ಪ್ರಾಬ್ಲಮ್ ಒಂದೇ ಹೇಳಿದೆವು ನಾವು ನಮ್ಮ ಪ್ರಾಬ್ಲಮ್ ಏನು ಎಲ್ಲ ಕ ತಿಳ್ಕೊತೇವೆ ಪೇಮೆಂಟ್ ಆಗಿಲ್ಲ ಅಂತ ಹೇಳ್ಕೊತೇವೆ ಇದು ಅಂತೂ ನೋವು ನೊಲಿವು ಗುತ್ತಿದ್ರದಾಗ ನಾವು ಬಂದಿದೆ ಅದು ಪೇಮೆಂಟ್ ತಿಳ್ಕೊತೇವೆ ಆದ್ರೆ ತಪ್ಪಿಸ್ತ ಇವತ್ತು ಯಾವ ಇವತ್ತು ದೇಶದ ಖಜಾನೆ ಏನದ ಕರ್ನಾಟಕದ ಖಜಾನೆ ಏನು ನುಂಗ್ತಾ ಇದ್ದಾನೆ ಇವತ್ತು ಕಳ್ಳರ ಆ ಕಳ್ಳರಿಗೆ ಹಿಡಿದಿದ್ದೇವೆ ನಾವು ಪ್ರೂಫ್ ನಂಬಲ್ಲಿ ಆಫೀಸರ್ ಕಳ್ಳರ ಆಫೀಸರ್ ಅವ್ರಿಗೆ ಹಿಂದೆ ಎಮ್ ಎಲ್ ಎ ಸಪೋರ್ಟ್ ಅದ ಅವರಿಗೆ ಈ ಎಲ್ಲ ಕಳ್ಳರಿ ನಾವು ಹಿಡಿದಿದ್ದೇವೆ ಹಿಡಿದು ನಿಮ್ಮ ಕೈಯೇ ಕೊಡ್ತಾ ಇದ್ದೇವೆ ಯಾಕೆ ಎನ್ಕ್ವೈರಿ ಮಾಡ್ಕೊಳ್ಳೋಗಿರಿ ಈ ಎನ್ಕ್ವೈರಿ ಮಾಡ್ತಂದ್ರೆ ಮಾತ್ರ ನಾವು ನಿಮ್ಮ ಮೀಟಿಂಗ್ ಬರ್ತೇವೆ ನಿಮಗೆ ಏನದ ನೀವು ಹೇಳಿದ ನಾವು ಕೇಳ್ತೇವೆ ಅಥವಾ ನೀವು ಏನು ಅವ್ರಿಗೆ ಏನು ಬಗ್ಗೆ ಎನ್ಕ್ವೈರಿ ಮಾಡಲ್ಲ ಅಂತಂದಾಗ ನಾವು ಮೀಟಿಂಗ್ ಬರೋ ಅವಶ್ಯಕತೆ ಇಲ್ಲ ನಾವು ಹೋರಾಟ ಮಾಡ್ತೇವೆ ನಮಗೆ ಯಾವ ನ್ಯಾಯ ಸಿಗ್ತದೆ ನ್ಯಾಯ ಸಿಗಲತ್ತ ನಾವು ಹೋರಾಟ ಹಿಡಿತೇವೆ ನಾವು ಏನು ಯಾಕಂದ್ರೆ ಹಿಂಸರಲ್ಲ ಅಂತೇಳಿ ನಾವು ಹೇಳಿದೆವು ಹೇಳಿ ಸೆಕ್ರೆಟರಿ ಆಫೀಸ್ ಸೆಕ್ರೆಟರಿ ಅದ ಮಿನಿಸ್ಟರ್ 10% ತೊಗೊಂಡು ಏನು ಮಾಡ್ತಾರೆ ಹಾಫ್ ಕೊಡ್ತಾರೆ ನಮ್ಗೆ ಅರ್ಧನೇ ಮತ್ತೆ ನೆಕ್ಸ್ಟ್ ಎಲ್ಲೆಲ್ಲಿ ಕೊಡ್ತೀರಿ ಪರ್ಸೆಂಟೇಜ್ ಆದ್ಮೇಲೆ ಅದಾದ್ಮೇಲೆ ಮೇಲೆ ಎಲ್ಲೋ ಸ್ಥಳಕ್ಕೆ ಮಿನಿಸ್ಟ್ರಲ್ಲಿ ಬಂದಾಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆದಾಗ ಮತ್ತು ಚೀಫ್ ಇಂಜಿನಿಯರ್ ಚೀಫ್ ಇಂಜಿನಿಯರ್ ಮತ್ತು ಇಲ್ಲಿ ಇಲ್ಲಂತೂ ಯಜ್ಜಂತೂ ಯಾಜಿದ್ದಿಲ್ಲ ಅವರು ಇಲ್ಲದೆ ಅವರು ಮಾತಿ ಅಲ್ಲಿ ದರ್ಶನ ಹೇಳ್ಬಿಟ್ಟವ್ರು ಎಮ್ ಎಲ್ ಎ ಅಂತೂ ಮನೆ ಜಾಡಿಸ್ಕೊಂಡ್ಬಿಡ್ತಾರೆ ಅವರು ಎಮ್ ಎಲ್ ಎ ಮೊದಲೇ ನಮ್ಮ ಕೈಯಲ್ಲಿ ಜಾಡಿಸ್ಕೊಂಡು ಏನು ಜಾತ ಪೋಷಕ ಹಾಕ್ಕೊಂಡು ಅವ್ರ ಮಕ್ಕಳು ಆ ಕಡೆ ಏನೋ ಅದು ನಿಮ್ಗೆ ಬಿಲ್ ಆಗಲಿ ಮಾ ಕೆಲಸ ಯಾಕೆ ನಿಂತತ್ವ ಬೆಂಬಲ ಕೇಳಲ್ಲ ಆ ಕೆಲಸ ಯಾಕೆ ಪ್ರೋಗ್ರೆಸ್ ಇಲ್ಲತ್ವ ಬೆಂಬಲ ಕೇಳಲ್ಲ ಅದು ಫಂಡ್ಸ್ ಯಾಕೆ ಬಂದಿಲ್ಲ ತೆಗ್ಸಿ ಮ್ಯಾಲೆ ಫೈಟ್ ಮಾಡೋಕೆ ತರಲು ತಯಾರಿ ಇಲ್ಲ ಆ ಪೂಜೆ ಮಾಡಿದ್ರು 10% ಕಿಸ್ ಹಾಕೊಂಡು ಮನ್ಕೊ ಹೋಗ್ಬಿಟ್ರೆ ಕತ್ತ ಮುಗಿದು ಈಗ ಸಂತೋಷ್ ಪಾಟೀಲ್ ಆತ್ಮಹತ್ಯೆ ವಿಚಾರದಾಗ ಖುದ್ದ ಈಶ್ವರಪ್ಪನವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಮ್ಮ ಸರ್ಕಾರದಿಂದ ನಮ್ಮ ಇಲಾಖೆಯಿಂದ ಯಾವುದೇ ಅಧಿಕೃತ ಆದೇಶ ಸಂತೋಷ್ ಪಾಟೀಲ್ ಕೊಟ್ಟಿಲ್ಲ ಅವನಿಗೆ ನನಗೆ ಸಂಬಂಧ ಇಲ್ಲ ಕರೆಕ್ಟ್ ಅದು ಎನ್ಕ್ವೈರಿ ಮಾಡ್ರಿ ಯಾಕೆ ಮಾಡಲಿಗಿರಿ ಹಾಗಿತ್ತು ಎನ್ಕ್ವೈರಿ ಬರೀರಿ ನೀವು ಕೋಟಿ ಹಾಕೋದ್ರಿ ಕೋಟಿ ಹೋಗೋ ಅವಶ್ಯಕತೆ ಏನಿತ್ತು ಅವನ ಮೇಲೆ ಮಾನದಂಡ ಮಕ್ಕಳ ಮಕ್ಕಳ ಅವಶ್ಯಕತೆ ಏನಿತ್ತು ಸರ್ಕಾರ ನಿಮ್ದು ಇತ್ತು ಎನ್ಕ್ವೈರಿ ಮಾಡಿಸ್ಬೇಕಾಗಿತ್ತು ಅವ ತಂತ್ರ ಒಳಗೆ ಹಾಕ್ತಿರಲ್ಲ ಅವನಿಗೆ ಯಾಕೆ ನನ್ನ ಮೇಲೆ ಅಪೋಸ್ ಮಾಡಿದೈತೆ ಅಂತೇಳಿ ಎನ್ಕ್ವೈರಿ ಮಾಡಿಸ್ರಿ ಸರ್ಕಾರದ ಎನ್ಕ್ವೈರಿ ಮಾಡಿಸ್ರಿ ತಂತ್ರನೇ ಹೊರಗೆ ಬರ್ತದಲ್ಲ ಯಾಕೆ ಕೆಲಸ ಎನ್ಕ್ವೈರಿ ಮಾಡಿಸೋಕೆ ತಯಾರಿ ಇಲ್ಲ ನಾವು ಅಂತೇವಲ್ಲ ಈಗ ಎನ್ಕ್ವೈರಿ ಅಂದ್ರೆ ಯಾರಿಗೆ ಬರೀತಾರ್ರಿ ಯಾರೇ ಒಬ್ಬ ರಿಟೈರ್ಡ್ ಇವು ಕಮ್ಮಿ ಯಾರಿಗೆ ಒಬ್ಬರು ರಿಟೈರ್ಡ್ ಆಫೀಸರ್ಗಳಿಗೆ ಇವ್ರಿಗೆ ಬರೀತಾರೆ ನಾವು ಏನಂತೇವು ನಾವು ರಿಟೈರ್ಡ್ ಏನು ಜಡ್ಜ್ಗಳ ಮುಖಾಂತರ ರಿಟೈರ್ಡ್ ಜಡ್ಜ್ಗಳ ಮುಖಾಂತರ ನೀವು ಎನ್ಕ್ವೈರಿ ಮಾಡ್ತೀರಿ ಅವಾಗ ಏನಿತ್ತು ಹೊರಗೆ ಬೈಲಿಗೆ ಬರ್ತದೆ ಇವತ್ತು ಇವರು ನೋಡ್ರಿ ಮೋದಿ ಹೆಸರಿ ಕಲಂಕ ಹಚ್ಚಕತ್ತಾರೆ ಇವರು ಮೋದಿ ಹೆಸರಿನ ಬಂದು ಬಿಜೆಪಿ ಶಾಸಕರು ಬಿಜೆಪಿ ಶಾಸಕ ಸ್ಪೆಷಲ್ ಆಗಿ ಮೋದಿ ಅವ್ರ ಹೆಸರಿ ಕಲಂಕ ಹಚ್ಚಕತ್ತಾರೆ ಕರೆಕ್ಟ್ ಈಗ ಸಂತೋಷ್ ಪಾಟೀಲ್ ಅವರು ಈಶ್ವರಪ್ಪ ವಿರುದ್ಧ ಆರೋಪ ಮಾಡಿರುವಂತದ್ದು ಹಂಗ ನಿಮ್ಗೆ ಯಾವ ಸಚಿವರು ಈಗ ಸತಾಯಿಸ್ತಾ ಇದಾರೆ ಅಂತ ಎಲ್ಲರೂ ಸದಸ್ಯರು ಯಾರು ಡಿಪಾರ್ಟ್ಮೆಂಟ್ ಮತ್ತೆ ಪಿ ಎಂ ಜೋಸೈ ಮತ್ತೆ ಗ್ರಾಮೀಣಾಭಿವೃದ್ಧಿ ಗ್ರಾಮೀಣಾಭಿವೃದ್ಧಿ ಪಾಪ ಪೇಮೆಂಟ್ ಆಗಲ್ಲ ತಯಾರಿ ಇಲ್ಲ ಒಟ್ಟೆ ಎಡಿ ಈಶ್ವರಪ್ಪ ಮನೆಗೆ ಹೋದ್ರೆ ಮಾತಾಡ್ತಾ ಗೆಟ್ ಅವ್ರ ಹೇಳ ಯಾಕೆ ಬಂದಿರಲಿ ಕೇಳ್ತಾರೆ ಕಾಂಟ್ರಾಕ್ಟ್ರು ಈಶ್ವರಪ್ಪ ಅವರು ಒಬ್ಬರಿವರು ಕುಡಿಸುತ್ತಾ ಇರಲ್ಲ ಗೆಟ್ ಹೊರಗಡೆ ಇಲ್ಲ ಏನದ ನಿಂತೇಳಿ ಸರ್ ನನ್ನ ಪೇಮೆಂಟ್ ಎರಡನೇ ಈ ಥರ ಅನುಭವಿಸಿದ್ರಿ ಈ ಥರ ಹಾಂ ಮತ್ತು ನಾ ಸೆಕ್ರೆಟರಿ ಸರ್ ನಾ ಹೋಗಿ ಯಾರು ಹೋಗ್ಲೇಬೇಕಲ್ಲ ನಾ ಸ್ಟೇಟ್ ಸಂಘಟನಾ ಕಾರ್ಯದರ್ಶಿ ಅಂದ್ರೆ ಜುಮ್ಮೇದ್ರೆ ನಂದಿ ಅಲ್ಲ ಸರ್ ಅದು ಸಂಘಟನಾ ಕಾರ್ಯದರ್ಶಿ ಇರ್ತಲ್ರಿ ಯಾರಿಗೆ ಮರ್ಯಾದೆ ಕೊಡಲ್ಲ ಏ ಮರ್ಯಾದೆ ಅಂಬದು ಹೊಟ್ಟೆ ಇಲ್ಲ ಇಲ್ಲಿ ಹಾಂ ಹ್ಯಾಂಗ ಗೊತ್ತಿದ್ರಪ್ಪ ನಮ್ಗೆ ಏನು ತಿಳ್ಕೊಂಡ್ರೆ ಅವರು ನಾವು ರಿಜಿಸ್ಟರ್ ಕಾಂಟ್ರಾಕ್ಟರ್ಗಳು ಇವ್ರು 5 ವರ್ಷ ಇರ್ತದೆ ನಾವು ಅವಿಷ್ಯ 100 ವರ್ಷ ನಾವು 21 ಲೈಸೆನ್ಸ್ ನಮ್ಮ ಹೆಸರು ಇರ್ತದೆ ಇಂಥವ್ರು ಎಷ್ಟು ಮಂದಿ ಎಮ್ ಎಲ್ ಎಗಳು ನೋಡೋಕ್ಕಿಲ್ಲ ಇಂಥ ಎಷ್ಟು ಮಿನಿಸ್ಟರ್ ನೋಡೋಕ್ಕಿಲ್ಲ ರೀ ನಾವು ಎಂತೆಂಥ ಕೆಲಸ ಮಾಡೋಕ್ಕಿಲ್ಲ ನಾವು ಕರೆಕ್ಟ್ ಸುಂದರವಾದಂಥ ಕೆಲಸ ಇವತ್ತು ನಾವು ಏನು ಮಾಡಿದ್ದೇವೆ ನಿಮಗೆ ಅಣೆಕಟ್ಟು ಕೆರೆಗಳು